ಸೊ ಇದು ಕೇರ್ ಟೇಕರ್ ನಾನು ಪ್ಲಸ್ ಪ್ರೆಸಿಡೆಂಟ್ ಇಬ್ಬರದೇ. ಇದು ಡಿಸಾಲ್ವ್ ಆಗಿ ಹಂಗಾಮಿ ಆದಮೇಲೆ ನಾವಿಬ್ಬರು ಡೇ ಟು ಡೇ ಅಫೇರ್ಸ್ ನೋಡ್ಕೋಬೇಕು. ಅದನ್ನ ಬಿಟ್ಟು ಅವ್ನು ಬೇರೆ ಕಮಿಟಿ ಮಾಡ್ಕೊಂಡು ಬೇರೆಯವ್ರನ್ನ ಹಾಕೊಂಡು ಇದು ಮಾಡ್ತೀನಿ ಅಂದರೆ ಹೆಂಗೆ ಸಾಧ್ಯ? ಕೆಳಗೆ ಹೋಗಿ ನೋಡಿ, ಆಫೀಸ್ ರೂಮ್ ಲಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಏನು ಅಥಾರಿಟಿ ಇದೆ ಅವರಿಗೆ? ಮಾಡ್ಕೊಂಡಿದ್ದಾರೆ. ಆಮೇಲೆ 6,70,000 ರೂಪಾಯಿ ನಾನು ನನ್ನ ತಿಜೋರಿ ಇಟ್ಟಿದ್ದು, ನಾವು ಇಟ್ಟಿದ್ದ ದುಡ್ಡನ್ನ ನಾನು ತೊಗೊಂಡಿದ್ದೀನಿ. ನಿಜ, ಕಳ್ತನ ಅನ್ನೋ ವರ್ಡ್ ಯೂಸ್ ಮಾಡಿದ್ರೆ ಐ ಕ್ಯಾನ್ ಗೋ ಫಾರ್ ಎ ಡಿಫೆಮೇಷನ್ ಕೇಸ್. ನನಗೆ 6.5 ಲಕ್ಷ ಕಳ್ತನ ಮಾಡೋ ಪರಿಸ್ಥಿತಿ ಅಲ್ಲ ನಾನು. ದೇವ್ರು ಚೆನ್ನಾಗಿಟ್ಟಿದ್ದೇನೆ ನಾನು, ದೇವ್ರಂತಿದ್ದರೆ ದೇವರನ್ನು ಚೆನ್ನಾಗಿಟ್ಟಿದ್ದೇನೆ. ಆ್ಯಂಡ್ 6.5 ಲಕ್ಷ ರೂಪಾಯಿ ಇಟ್ಸ್ ನಾಟ್ ಎ ಬಿಗ್ ಅಮೌಂಟ್. ಏನೋ 6.5 ಕೋಟಿ ಹೊರದ್ಬಿಟ್ಟು, ಎಸ್ ಓಕೆ, ದೊಡ್ಡ ಇದಾಗ್ಬಿಡೋದು. 6.5 ಲಕ್ಷನ ಬಿಗಿನಿಂಗ್ ಒಂದು ಕಲ್ಲಿಂದ ಈ ಕ್ಲಬ್ನ ಕಟ್ಟಿ, ಇಟ್ಸ್ ಮೈ ಬೇಬಿ, ಇದನ್ನು ಸಾಯಿಸ್ತೀನಿ ಅಥವಾ ಅದು ಇಲ್ಲಿಂದ 6.5 ಲಕ್ಷ ತೊಗೊಂಡೋಗ್ತೀನಿ. 60 ಲಕ್ಷ ಮನೆ ಕೊಟ್ಟಿಲ್ವ ನಾನು? ಏನ್ರಿ ಮಾತಾಡ್ತಾರೆ? ಲಿಂಗದೇವರು ವಿಷಯಕ್ಕೆ ಬರೋಣ. ಲಿಂಗದೇವರು 2017 ಕೇಸ್ ಹಾಕಿದ್ದು 2016 ಲಿಂಗದೇವರು, ಸುಬ್ರಹ್ಮಣ್ಯ ರಾಜು, ಅಲಕಾನಂದ ಮತ್ತು ಎಸ್ ವಿ ಶಿವಕುಮಾರ್, ಈ 4 ಜನ ಏನು ಮಾಡಿದ್ರು, ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗೆ ಕ್ರಿಮಿನಲ್ ಕೇಸ್ ನನ್ನ ಮೇಲೆ ಹಾಕಿದ್ರು ಹೈಕೋರ್ಟಲ್ಲಿ, ನನ್ನ ಮೇಲೆ, ಕ್ಲಬ್ ಮೇಲೆ, ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ನ ಪಾರ್ಟಿ ಮಾಡಿದ್ರು, ಸೊಸೈಟೀಸ್ ಆ್ಯಕ್ಟ್ನ ಪಾರ್ಟಿ ಮಾಡಿದ್ರು. ಹೈಕೋರ್ಟ್ ಜಡ್ಜ್ ಎಲ್ಲ ಸ್ಕ್ರೂಟಿನೈಸ್ ಮಾಡಿ, ಎಲ್ಲರ ಹತ್ರ ತರಿಸ್ತಾರಲ್ಲ ಡಾಕ್ಯುಮೆಂಟ್ಸ್, ಸ್ಕ್ರೂಟಿನೈಸ್ ಮಾಡಿದ್ಮೇಲೆ ಇಲ್ಲ ಇಲ್ಲೇನೂ ಆಗ್ತಾ ಇಲ್ಲ ಅಂತ ಡಿಸ್ಮಿಸ್ ಆಯಿತು ಕೇಸ್. ಅವ್ರು ಹೇಳೋದು ನಾವೇ ವಾಪಸ್ ತೊಗೊಂಡಿದ್ದಂತೆ. ಎನಿವೇ, ಅವನು ಲಿಂಗದೇವ್ರ ಮೊನ್ನೆ ಹೇಳ್ತಾ ಇದ್ದಿದ್ದು ಸಂಜಯ್ಸಿಗೆ, ಇಲ್ಲ ಕೊರೋನಾ ಟೈಮಲ್ಲಿ ನಾವು ಕೋರ್ಟ್ಗಳಿಗೆ ಹೋಗೋಕ್ಕಾಗಿಲ್ಲ, ಅದಕ್ಕೆ ಹಾಕಿದ ಕೇಸನ್ನ ವಾಪಸ್ ತೊಗೊಂಡೆ ಅಂತ. ಇದೇನಾದ್ರು ಒಂದು ಜಸ್ಟಿಫಿಕೇಷನ್? ಓಕೆ, ಎನಿವೇ ವಾಪಸ್ಸೇ ತೊಗೊಂಡ್ರು. ಒಂದು ಸಂಸ್ಥೆ ಮೇಲೆ, ಒಂದು ಕ್ಲಬ್ ಮೇಲೆ ಯಾರಾದರೂ ಮೆಂಬರ್ಸ್ ಕೋರ್ಟ್ಗೆ ಹೋದರೆ, ಅವ್ರಿಗೆ ಇದ್ರ ಮೇಲೆ ಒಂದು ನಂಬಿಕೆ ಇಲ್ಲ ಅನ್ನೋ ಕಾರಣಕ್ಕೆ ಕೋರ್ಟ್ಗೆ ಹೋದರೆ, ಅವ್ರು ಸೋತರೆ, ಯಾವುದೇ ಕ್ಲಬ್ ನಮ್ಮ ಕ್ಲಬ್ ಅಲ್ಲ, ಬೈಲಾ ಪ್ರಕಾರ ಅವ್ರನ್ನ ಟರ್ಮಿನೇಟ್ ಮಾಡಿಬಿಡುತ್ತೆ. ದೇ ವಿಲ್ ನಾಟ್ ಕೀಪ್ ದೇರ್ ಮೆಂಬರ್ಶಿಪ್. ಹೀಗಾಗಿ 4 ಜನನ್ನು ಟರ್ಮಿನೇಟ್ ಮಾಡಿದ್ವಿ. ಅದು 2019 ಎಜಿಎಂ ಅಲ್ಲಿ ಆಗಿದೆ. ಆಲ್ ದಿ ಮೆಂಬರ್ಸ್ ಅಗ್ರೀಡ್ ದಟ್ ಇಟ್ ಹ್ಯಾಸ್ ಟು ಈ ದೇ ಹ್ಯಾವ್ ಟು ಬಿ ಟರ್ಮಿನೇಟೆಡ್. ಆ್ಯಂಡ್ ಐ ಹ್ಯಾವ್ ದಿ ರೆಕಾರ್ಡ್ ಆಫ್ ಎಜಿಎಂ ಮೀಟಿಂಗ್ಸ್. ಎಜಿಎಂ ಮಿನಿಟ್ಸಲ್ಲಿ ಯಾವುದಾದ್ರೂ ರೆಕಾರ್ಡ್ ಆದರೆ ಇಟ್ ಈಸ್ ಈಕ್ವಲೆಂಟ್ ಟು ಸುಪ್ರೀಂ ಕೋರ್ಟ್ ಜಜ್ಮೆಂಟ್. ಈವನ್ ಸುಪ್ರೀಂ ಕೋರ್ಟ್ ಕೆನಾಟ್ ಕ್ವಶನ್ ಸೊಸೈಟೀಸ್ ಆ್ಯಕ್ಟ್ ಎಜಿಎಂ ಅಲ್ಲಿ ಆಗಿರೋದು. ಯಾಕಂದರೆ ಇಟ್ ಈಸ್ ಎಲ್ಲ ಮೆಂಬರ್ಸ್ ಕ್ರೋಡೀಕರಿಸಿ ಹೇಳಿರೋ ಅಂತ ಒಂದು ಒಪಿನಿಯನ್. 4 ಜನ ಅವ್ರನ್ನ ತೆಗೆದಾಕಿದ್ದೆ 2019 ಜೂನ್ಗೆ ಎಷ್ಟೊತ್ತಿಗೆ. ಅವನು ಬಂದು ಹೆಂಗೆ ಮಾತಾಡ್ತಾನೆ, ಈಸ್ ನೋ ವೇ ಕನೆಕ್ಟೆಡ್ ದ ಕ್ಲಬ್. ಲಿಂಗ್ ದೇವರ್ ಇಸ್ ನೋ ವೇ ಕನೆಕ್ಟೆಡ್. ಈ ಡಸಂಟ್ ಹ್ಯಾವ್ ಎ ಮೆಂಬರ್ಶಿಪ್ ನಂಬರ್. ಇಟ್ ಈಸ್ ಕ್ಯಾನ್ಸಲ್ಡ್ ಇನ್ 2019 ಆ್ಯಂಡ್ ಈಸ್ ಟಾಕಿಂಗ್. ನೀವು ಕೇಳಬೇಕಾಯ್ತು, ನೀವು ಕ್ಲಬ್ಗೆ ಹೆಂಗೆ ರೀ ಮೆಂಬರ ನೀವು ಅಂತ. ಆ್ಯಂಡ್ ಯಾರೋ ಒಬ್ರು ಕೇಳಿದ್ರು ನಿಮ್ಮಲ್ಲಿ, ಅಲ್ಲಿ ಆಗಬೇಕಾದ್ರೆ ನಾನು ನೋಡಿದೆ, ನೀವು ನಾನು ಫೌಂಡರ್ ಮೆಂಬರ್ ಅಂತ. ಫೌಂಡರ್ ಮೆಂಬರ್ ವೇರ್ ವಾಸ್ ಇ ದೇರ್? 13 ಶುರು ಆಗಿದ್ದ ಕ್ಲಬ್ಬು 15, 16, 17 ಮೆಂಬರ್ಶಿಪ್ ತೊಗೊಂಡಿದ್ದಾರೆ ಅವರು. ನಮ್ಮ ಜೊತೆ ಫೌಂಡರ್ ಮೆಂಬರ್ ಅಂದರೆ ಜೊತೆಯಲ್ಲಿ ಬಿಗಿನಿಂಗ್ ಹುಟ್ಟಾಕ್ದವರು ಫಮ್ ಫೌಂಡರ್ ಮೆಂಬರ್ಸ್. ಆವಾಗ ಸುಧಾ ನರಸಿಂಹರಾಜು ಇದ್ದರು, ಶ್ರೀದೇವಿ ಇದ್ದರು, ನಾನು, ಅನಂತ್ ವೇಲು, ಪಾಪ ಲಂಬು ನಾಗೇಶ್ ಅಂತ ಇರೋರು ಆರ್ಟಿಸ್ಟು, ಬಿ ಸುರೇಶ, ಇವರೆಲ್ಲ ಇದ್ದವರು, ಇವರೇ ಫೌಂಡರ್ ಮೆಂಬರ್ಸ್. ಪಂಡಿತ್ ಇರಬೇಕು ಮೋಸ್ಟ್ಲಿ, ರಮೇಶ್ ಪಂಡಿತ್ ಅವರು. ಇವ್ರು ನಾನು ಫೌಂಡರ್ ಮೆಂಬರ್ ಅಂತ ಸುಳ್ಳು ಹೇಳ್ತಾರಲ್ರಿ ಕ್ಯಾಮ್ರಾ ನಿಮ್ಮ ಮೀಡಿಯಾ ಮುಂದೆ, ಎಲ್ರಿ ಫೌಂಡರ್ ಮೆಂಬರು? ಅದಕ್ಕೊಂದು ಜೋಕಾಗಿ ನಮ್ಮ ಫ್ರೆಂಡ್ ಬೆಳಗ್ಗೆ ಹೇಳ್ತಿದ್ದೆ, ಫೌಂಡರ್ ಮೆಂಬರ್ ಅಲ್ಲ, ಫೌಂಡ್ ಹರ್ ಮೆಂಬರ್. ಅಂದರೆ ಒಬ್ಬ ಗಂಡಸಲ್ಲಿ ಹೆಂಗಸನ್ನ ಕಂಡಿದ್ದೆ ನಮ್ಮ ಪಾಪ, ಪಾಪ ನ್ಯಾಷನಲ್ ಅವಾರ್ಡ್ ವಿನ್ನರು. ಅದಕ್ಕೆ ನಾನು, ನಮಸ್ಕಾರ, ಈ ಮಸ್ಟ್ ಅ ಫೌಂಡರ್ ಇನ್ ಅ ಮ್ಯಾನ್, ನಾಟ್ ಫೌಂಡರ್. ಈಸ್ ನಾಟ್ ಎ ಫೌಂಡರ್ ಮೆಂಬರ್. ಆ್ಯಂಡ್ ವಾಟ್ ಎವರ್ ಈಸ್ ಸ್ಪೋಕನ್ ಈಸ್ ನಲ್ ಆ್ಯಂಡ್ ವಾಯ್ಡ್, ಬಿಕಾಸ್ ನೋ ನಾನ್ ಮೆಂಬರ್ ಕ್ಯಾನ್ ಸ್ಪೀಕ್ ಅಗೇನ್ಸ್ಟ್ ದಿ ಕ್ಲಬ್. ನೋ ನಾನ್ ಮೆಂಬರ್, ದಟ್ ಈಸ್ ದಿ ರೂಲ್. ನಮಗೆ ಆರ್ ಟಿ ಐ ಬರಲ್ಲ. ಆರ್ ಟಿ ಐ ಬರೋಗಿದ್ರೆ ದಿನಕ್ಕೆ ಈ ರೂಮ್ ತುಂಬಿಸ್ತಿರೋದು. ಆರ್ ಟಿ ಐ ಬರಲ್ಲ. ಆ್ಯಂಡ್ ನಾನ್ ಮೆಂಬರ್ ನಮ್ಮ ಕ್ಲಬ್ ಬಗ್ಗೆ ಮಾತಾಡೋ ಅರ್ಹತೆ ಇಲ್ಲ. ನೆನ್ನೆ ಹೆಂಗೆ ಮಾತಾಡ್ದೆ ಅವನು? ಆ್ಯಂಡ್ ಸುನಿಲ್ ಪುರಾಣಿಕ್, ಹಿ ಹಸ್ ಸರ್ವ್ಡ್ ಇನ್ ಎ ಬಿಗ್ ಪೊಸಿಷನ್, ಎಲ್ಲ ಮಾಡಿ ಈಗ ಬಂದ್ಬಿಟ್ಟು ಎಲ್ಲ ವೈಸ್ ಪ್ರೆಸಿಡೆಂಟ್ ಅಂತ ಅವರವರೇ ಮಾಡ್ಕೊಂಡಿದ್ದಾರೆ. ಅವನಿಗೆ ರೂಲ್ಸ್ ಗೊತ್ತಿಲ್ವಾ? ಏನೇನೋ ಮಾತಾಡ್ತಾರೆ. ಆಮೇಲೆ ಅವನು ಯಾರನ್ನೋ ಆಚೆಯಿಂದ ಕರ್ಕೊಂಬಂದ್ಬಿಟ್ಟು ಟ್ರೆಷರರ್ ಮಾಡ್ಕೊಂಡಿದ್ದಾರೆ. ಅವನು ನೆನ್ನೆ ಬಂದು ಇಲ್ಲಿ ಕಿರ್ಚಾಡ್ತಾರೆ. ನಾನು ನಿಮ್ಮದು 100 ತಪ್ಪು ಹೇಳ್ತೀನಿ ಅಂತಾನೆ. ಅವ್ರಿಗೇನು ಅಧಿಕಾರ ಇದೆ? ಎನಿ ಮೆಂಬರ್ಸ್ ಲೈಕ್ ನಮ್ಮ ಅಸೆಂಬ್ಲಿ ಥರ, ಅಸೆಂಬ್ಲಿ ಇದ್ದಾಗ ಮಾತ್ರ ಕಿರ್ಚಾಡಿ ಮಾತಾಡ್ಬೋದು, ಗಲಾಟೆ ಮಾಡ್ಬೋದು. ಅಸೆಂಬ್ಲಿ ಆದಮೇಲೆ ನೆಕ್ಸ್ಟ್ ಅಸೆಂಬ್ಲಿವರೆಗೂ ಕಾಯಬೇಕು.
ಅಲ್ಲಿವರೆಗೂ ಸಿ ಎಮ್ಗೆ ಆಫೀಸ್ಗೆ ಹೋಗ್ಬಿಟ್ಟು ಗಲಾಟೆ ಮಾಡೋಂಗಿಲ್ಲ, ಇದು ಮಾಡೋಂಗಿಲ್ಲ, ಸ್ಟ್ರೈಕ್ ಮಾಡ್ಬೋದು ಅಷ್ಟೇ, ಬೇರೆ ಏನು ಮಾಡೋಂಗಿಲ್ಲ. ಇವ್ನು ಬಂದು ನೆನ್ನೆ ನನ್ನ ಮೇಲೆ ಕಿರ್ಚಾ ಇರ್ತಾ ಇದ್ದಾನೆ. ಆ್ಯಂಡ್ ಈಸ್ ನೋ ಬಡಿ, ಈಸ್ ಎ ನಾನ್ ಎಂಟಿಟಿ. ಆಮೇಲೆ ನಮ್ಮಲ್ಲಿ ಏನು ಮಾಡ್ಕೊಂಡಿದ್ವಿ, ಈ ಕ್ಲಬ್ಗೆ ಬಂದ ಮೇಲೆ 2013 ಲಾಸ್ಟ್ ಇಯರ್ವರೆಗೂ ಯಾರು ಸಬ್ಸ್ಕ್ರಿಪ್ಷನ್ ಕಟ್ಟಿಲ್ವೋ ಅವ್ರದ್ದೆಲ್ಲ ಮೆಂಬರ್ಶಿಪ್ಸ್ ಕ್ಯಾನ್ಸಲ್ಡ್. ಆದರೆ ಒಂದು ಮೀಟಿಂಗಲ್ಲಿ ಮಿನಿಟ್ಸ್ ಮಾಡಿಕೊಂಡು ಟೆಲಿವಿಷನ್ ಅವರು, ಆರ್ಟಿಸ್ಟ್ ಆ್ಯಂಡ್ ಟೆಕ್ನಿಷಿಯನ್ಸ್, ಒಂದು ವೇಳೆ ಮತ್ತೆ ಬರೋದಕ್ಕೆ ಇಷ್ಟಪಟ್ಟರೆ ತೆಗೆಯಂತೆ ಓನ್ಲಿ 15,000 rupees ಕೊಟ್ಟು ಹೊಸ ಮೆಂಬರ್ಶಿಪ್, ಅವ್ರದ್ದು ಲೈಫ್ ಮೆಂಬರ್ಶಿಪ್ ಹೋಯಿತು ಅಂತ. ಬಿಕಾಸ್ 7-10 ವರ್ಷ ಸಬ್ಸ್ಕ್ರಿಪ್ಷನ್ ಕಟ್ಟಿಲ್ಲ ಅವರು, 2 ವರ್ಷ ಕಟ್ಟದೇ ಬೇರೆ ಕ್ಲಬ್ಗಳಿಗೆ ತಗೋಗ್ಬಿಡ್ತಾರೆ. ಇನ್ನು 10 ವರ್ಷ ಇವ್ರಿಗೂ ಲೀನಿಯನ್ಸ್ ಕೊಟ್ಟಿದ್ವಿ, ತೆಗೆದಾಕ್ಬಿಟ್ವಿ, ಹೊಸ ಮೆಂಬರ್ಶಿಪ್. ಗೊತ್ತಿಲ್ಲದೆ ಇವರೇನು ಮಾಡಿದ್ದಾರೆ, ಅವ್ರ ಕೈಲಿ ಮತ್ತೆ 10 ವರ್ಷದಿಂದ ಕಟ್ಟದಿರೋ ಮೆಂಬರ್ಶಿಪ್ನ ದುಡ್ಡು ಕಟ್ಟಿಸ್ಬಿಟ್ಟು ಲೈಫ್ ಮೆಂಬರ್ಶಿಪ್ ಕಂಟಿನ್ಯೂ ಮಾಡಿದ್ದಾರೆ. ದಿಸ್ ಇಸ್ ಅಗೇನ್ ಎನ್ ಅಫೆನ್ಸ್ ಬೈ ದ್ಯಾಟ್ ಕಮಿಟಿ. ಮಿನಿಟ್ಸಲ್ಲೆಲ್ಲ ಅವರೇ ಬರ್ಕೊಂಡಿದ್ದಾರೆ. ನಾನು ಯಾವತ್ತೂ ಮಿನಿಟ್ಸ್ ಬರೆಯಲ್ಲ, ಅಲ್ಲಿ ಅವ್ರ ಕಡೆಯವ್ರು ಯಾರೋ ಕೂತ್ಕೊಂಡು ಬರೀತಾರೆ, ಏನು ಬೇಕಾದ್ರೂ ಬರ್ಕೊಂಡಿದ್ದಾರೆ, ನಾನು ಸೈನ್ ಮಾಡಿ ಬಿಕಾಸ್ ನನ್ನ ನಂಬಿಕೆ ಅಷ್ಟೇ. ಆಮೇಲೆ ಇಷ್ಟೆಲ್ಲ ಪ್ರಶ್ನೆಗಳಿಗೆ ಕೇಳ್ತಾ ಇದಾರಲ್ಲ, ನಂದು ಒಂದೇ ಒಂದು ಪ್ರಶ್ನೆ. ನನ್ನ ಜೊತೆ ನೀವು 18-19 ವರ್ಷದಿಂದ ಟ್ರಾವೆಲ್ ಮಾಡಿದ್ದಿರಲ್ಲ, ಆ್ಯಂಡ್ ಯು ನೋ ವಾಟ್ ವಾಸ್ ಹ್ಯಾಪ್ನಿಂಗ್ ಟೋಟಲಿ, ಯಾಕೆ ಇಷ್ಟು ದಿನ ನೀವು ನನ್ನ ಕೇಳಲಿಲ್ಲ? ಇಲ್ಲ ಕೇಳಿದ್ವಿ, ನೀನು ಆನ್ಸರ್ ಮಾಡ್ತಿರಲಿಲ್ಲ ಎದ್ದೋದೆ, ಇದೊಂದು ಆನ್ಸರಾ? ಅಲ್ಲ, ನನ್ನನ್ನು ಯಾಕೆ ಪ್ರಶ್ನೆ ಮಾಡಲಿಲ್ಲ? ನನ್ನ ಪ್ರಶ್ನೆ ಮಾಡಬೇಕಾಯ್ತು, ನಾನು ಉತ್ತರ ಕೊಡ್ತಾ ಇದ್ದೆ, ಯಾಕೆ ಪ್ರಶ್ನೆ ಮಾಡಲಿಲ್ಲ? ತಪ್ಪು, ಈ ಎಲೆಕ್ಷನ್ ಬರುತ್ತೆ ಅಂದ್ಬಿಟ್ಟು ನನ್ನ ಕೆಟ್ಟ ಹೆಸರು ತರಬೇಕು ಅಂತಾನೆ. ಆಮೇಲೆ ಮೀಡಿಯಾದವ್ರ ಬಗ್ಗೆ ನಿಮಗೂ ನಮಸ್ಕಾರ ಹಾಕಿದ್ದೀರಾ, ಇಡೀ ಕರ್ನಾಟಕದಿಂದ ಫೋನ್ಸ್ ನನಗೆ. ಏನಪ್ಪ ನೀನು 6 ಲಕ್ಷ ನಿಂಗೆ ದೊಡ್ಡದೇನೋ ಅಂತಾರೆ ಕೆಲವರು. ಹಾಂ, ಯಾರಾದ್ರೂ ನನ್ನ ಚಪ್ಪರ? ನನ್ನ ಚಪ್ಪರಲ್ಲ, ನನಗೂ ಮನೆ ಇದೆ, ಮಠ ಇದೆ, ಮಕ್ಕಳಿದ್ದಾರೆ, ವೆಲ್ ಆಫ್. ನಾನು ಇಂಡಸ್ಟ್ರಿಗೆ ಎಷ್ಟೋ ಮಾಡಿದ್ದೀನಿ, ಇವತ್ತು ಶೂಟಿಂಗ್ ನಡೀತಿದೆ ನನ್ನ ತೋಟದಲ್ಲಿ, 2 ಸಿನಿಮಾ 1 ಸೀರಿಯಲ್ಲು. ಆಮೇಲೆ ನಾನು ಎಲ್ಲರ ಥರ ಚಾರ್ಜು ಮಾಡಲ್ಲ, ಅದು ಎಷ್ಟಾಗುತ್ತೋ ಕೊಡಿ ಪಾಪ. ಒಂದು ಹೆಲ್ಪ್ಗೆ ನಾನು ಈ ಪಾಪ ಯಾರ್ದೋ ಜನಗಳ್ದು 6 ಲಕ್ಷ ರೂಪಾಯಿ ನಾನು ಹಾಕಿ, ನಾನು ಐ ಹ್ಯಾವ್ ಟೇಕನ್ ಬಿಕಾಸ್ ಆಫ್ ಸ್ಯಾಲ್ರೀಸ್. ಇಲ್ಲರಿ ನೋಡಿ, ನಾನು ಎಲ್ಲರಿಗೂ ಸ್ಯಾಲ್ರಿ ಕೊಟ್ಟು ವೋಚರ್ಸ್ ಪ್ಲೀಸ್ ಚೆಕ್, ಇಷ್ಟು ವೋಚರ್ಸು ನಮ್ಮ ಹುಡುಗರು ಎಲ್ಲ ಸೈನ್ ಮಾಡಿರೋದು, ಎಲ್ಲ ವೋಚರ್ಸ್ 3 ಲಕ್ಷ ಕೊಟ್ಟಿರೋದು. ಕಳ್ತನ ಮಾಡ್ಕೊ, ಮನೆಗೆ ತಗೊಂಡೋಗ್ಬಿಟ್ಟ ದುಡ್ಡನ್ನ, ತಪ್ಪಲ್ವಾ ಸರ್? ಬಾಯ್ಗೆ ಬಂದಾಗ ಮಾತಾಡ್ತಾರಲ್ಲ, ಅವ್ರು ಫಸ್ಟು ಯೋಚನೆ ಮಾಡ್ಕೋಬೇಕು. ಎಲ್ಲರಿಗೂ ವಯಸ್ಸಾಗಿದೆ, ಒಂದು ರೆಸ್ಪಾನ್ಸಿಬಿಲಿಟಿ ಇಟ್ಕೊಂಡು ಮಾತಾಡಬೇಕು. ಅಟ್ಲೀಸ್ಟ್ ಇಷ್ಟು ವರ್ಷ ನಾನು ಮಾಡ್ಕೊಂಬಂದು ಇದನ್ನು ಹುಟ್ಟಾಗಿದ್ದಕ್ಕೆ ಒಂದು ಸ್ವಲ್ಪನಾದರೂ ಅದ್ರ ಬಗ್ಗೆ ನೀವು ಮರ್ಯಾದೆ ಬೇಡ ಸರ್. ಯಾರೋ ಒಬ್ಬನಿಗೆ 8 ವರ್ಷ ಕೆಲಸ ಕೊಡಿದ್ದೀನಿ ಡೈರೆಕ್ಟ್ರಾಗಿ, ಏನು ಪುಕ್ಸಾಟ ಕೊಟ್ಟೆ ಅದು ಮಾತಾಡ್ತಾನೆ, ತಪ್ಪಲ್ವಾ? ಕೆಲಸ ಕೊಡೋದು ಇಂಪಾರ್ಟೆಂಟು, ನಿಮಗೆ ಇವತ್ತು ಅವಕಾಶ ಸಿಗೋದೇ ಇಂಪಾರ್ಟೆಂಟು. ಪುಕ್ಸಾಟ ನಾನು ನೀನೇನು ಸ್ಟೀಫನ್ ಸೀರ್ಬರ್ಗ ಅಥವಾ ಮಣಿರತ್ನ ಮಕ್ಕೇವಾಲ್ಚಂದ್ರ ನಿನ್ನ ಕಲ್ ಮುಗಿದು ಕೆಲಸ ನಿನಗೆ ಇಟ್ಕೊಂಡಿದ್ನಲ್ಲ. 7-8 ಇಯರ್ಸ್ ಯು ಹ್ಯಾವ್ ಟೇಕನ್ ಸ್ಯಾಲ್ರಿ ಆ್ಯಂಡ್ ಈಟನ್ ಔಟ್ ಆಫ್ ಮೀ ಆ್ಯಂಡ್ ಯು ಟಾಕಿಂಗ್ ನಾನ್ ಸೆನ್ಸ್. ದಿಸ್ ಈಸ್ ಆಲ್ ಅದು ನನಗೆ ಸಿ ಹಿಸ್ಟ್ರಿ ಕೆ ನಾಟ್ ಬಿ ಎರೇಸ್. ಐ ಹ್ಯಾವ್ ಡನ್ ದಿಸ್, ಐ ಹ್ಯಾವ್ ಡನ್ ದಿಸ್. ಆ ಸ್ಯಾಟಿಸ್ಫ್ಯಾಕ್ಷನ್ ಸಾಕು ನನಗೆ, ಮುಂದೆ ನನಗೆ ಇಷ್ಟ ಇಲ್ಲ. ಬಟ್ ಇದು ಹಾಳಾಗೋದಕ್ಕೂ ಇಷ್ಟ ಇಲ್ಲ ನನಗೆ ಇವತ್ತು. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.